ಯಜಮಾನ ಅನ್ನೋ ಟೈಟಲ್ ಟ್ರ್ಯಾಕ್ ಒಂದು ಹಾಡಿದೆ. ಆ ಹಾಡಲ್ಲಿ ನಿಜವಾಗ್ಲೂ ರಿಯಲ್ ಲೈಫ್ ಅಲ್ಲಿ ಇರೋ ಯಜಮಾನ ದರ್ಶನ್ ಅವ್ರನ್ನ ನೋಡಿ ಬರೆದ್ರ ಸಂತೋಷ್ ಆನಂದರಾಮ್ ಅವರು? ಸಂತೋಷ್ ಆನಂದರಾಮ್ನ ನಾನು ಒಂದು ಮೋಸ್ಟ್ಲಿ ಅರ್ಜುನ್ ಜೊತೆಗೆಲ್ಲ ನಾನು ನೋಡಿದ್ದೀನಿ. ಅದಾದ್ಮೇಲೆ ನನ್ಗೋರ್ಗೆ ಏನು ಕನೆಕ್ಷನ್. ಆ ಲಿರಿಕ್ ಬರೀಬೇಕು ಅಂದ್ರೆ ನನ್ನ ಜೊತೆ ಪಳಗಿರೋರ್ಗೆ ಮಾತ್ರ ಗೊತ್ತಮ್ಮ. 80% ಆಫ್ ದ ಸಾಂಗ್ ಇಸ್ ರಿಟರ್ನ್ ಬೈ ಹರಿಕೃಷ್ಣ ಅಮ್ಮ. ಟೈಟಲ್ ಟ್ರ್ಯಾಕ್ ಎಲ್ಲಾನು ಹರಿಕೃಷ್ಣ ಬರೆದ್ಬಿಟ್ಟು ನನಗೆ ಇದನ್ನ ಮೀಟರ್ ಕೂತ್ಕೊಡಪ್ಪ ನೀನು. ಸೊ ಆನಂದ್ ಬಂದು ಕರೆಕ್ಟಾಗಿ ಮೀಟರ್ ಕೂತ್. ನಿನ್ನ ಹೆಸರು ನಿಂದೇ ಬೆವರು, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಗುಣ, ನೇರ ನುಡಿಗೆ ಸತ್ಯದೆಡೆಗೆ ಮಾಡಿದ ಪ್ರಮಾಣ, ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಒಂದು ಮುಂಜಾನೆ ಸಾಂಗ್ ಅಮ್ಮ, ಎಷ್ಟು ಮೆಲೋಡಿ ಸಾಂಗ್ ಅಲ್ಲಮ್ಮ, ಒಂಥರ ಈಗ ತೂಗಿಸ್ತದಮ್ಮ. ಅಲ್ಲಿ ದಾಸ ಎಲ್ಲಿಗೆ ಸೇರಿಸ್ತೀರಮ್ಮ ನೀವು? ದಾಸ ನಿಂಗೆ ಕಾಸ, ಇದು ಫಸ್ಟೇ ಹರಿ ಬರ್ಬಿಟ್ಟು ಆಮೇಲೆ ಕವಿರಾಜ್ ಕೈ ಕೊಟ್ಟಿರೋದು. ನಾನು ನೀನೇನ್ ಮಾಡ್ತೇವೆ ಗೊತ್ತಿಲ್ಲ, ಕೊನೆಯಲ್ಲಿ ನನ್ಗೆ ಈ ಪದ ಬೇಕೇ ಬೇಕು. ಒಂದು ಮುಂಜಾನೆ ಹಂಗೆ ಸುಮ್ಮನೆ ನಾವು ಹೋಗುವ ಬಾರೆ, ದಾರಿ ಇದ್ದಷ್ಟು ದೂರ ಹೋಗುವ ಬೇಡ ಅನ್ನೋರು ಯಾರೇ, ನನ್ನ ತಾರೆ ನಿನ್ನ ಮೇಲೆ ಗೋಲಿ ಆಡ್ತಿದ್ದ ವಯಸ್ಸಲ್ಲೇ ಪ್ರೀತಿ ಶುರುವಾಗೋಯ್ತು. ನೀ ಕಾಣೋ ಎಲ್ಲ ಕನಸ ಮಾಡುವೆನು ನಾನು ನನಸ, ದಾಸ ನಿಂಗೆ ಖಾಸ. ಹರಿಕೃಷ್ಣ ಅವ್ರ ಸಂಗೀತ ಮಾಡ್ತಿದ್ದವ್ರನ್ನ ನೀವು ಡೈರೆಕ್ಷನ್ ಕ್ಯಾಪ್ ಕೊಟ್ಟಿದ್ದು ಹೇಗೆ? ಇದು ಶೈಲಜಾ ನಾಗ್ ಅವರ, ನೀವ, ಯಾರ ಐಡಿಯಾ? ಇಲ್ಲಮ್ಮ, ಏನಂದ್ರೆ ಅನುಕುಮಾರ್ ಇದ್ರು, ಬಟ್ ಹರಿ ಅಲ್ಲಿ ಈಗ ಒಂದೇನಾಗಿತ್ತು, ಶೂಟಿಂಗ್ ಸ್ಟಾರ್ಟ್ ಆಗಿದ ತಕ್ಷಣ ಹಿ ವಾಸ್ ದೇರ್ ಆನ್ ದ ಸೆಟ್. ಸರಿ, ನಾ ಕ್ಲಾಪರ್ ಹೊಡ್ಕೊಂಡಿರ್ತೀನಿ. ಸರಿ, ಪ್ರತಿಯೊಂದು ಆಕ್ಚುಲಿ ಅವ್ರು ಹೆಂಗ್ ತೆಗಿತಾ ಇದ್ರು, ಏನಾಗ್ತಾ ಇತ್ತು ಎಲ್ಲ ಹರಿ ನೋಡ್ಕೊಂಡಣ. ಇದು ಹಿಂಗೆ ಅಂದ್ರೆ ಅಣ್ಣ ನಿನ್ನ ಐಡಿಯಾ ಹೇಳ್ತಾ ಇದೆಯಾ, ಸೊ ಕ್ರೆಡಿಟ್ ಅವರೊಬ್ರಿಗೆ ಯಾಕೆ ಕೊಡೋಣ, ನೀನು ತಗೋ ಕ್ರೆಡಿಟ್ನ. ಯಾಕಂದ್ರೆ ಹರಿಕೃಷ್ಣ ಫ್ರಮ್ ಸ್ಕ್ರಾಚ್ ಇಂದ ಹಿಡಿದು ಇಲ್ಲಿಯವ್ರಿಗೆ ಯಜಮಾನ ಆಗೋದಕ್ಕೆ ಈಸ್ ದ ಓನ್ಲಿ ಪರ್ಸನ್ ಬಿಹೈಂಡ್ ಇಟ್. ಶೈಲಜಾ ಮ್ಯಾಮು, ಹರಿಕೃಷ್ಣ, ನಮ್ಮ ಬಿ ಸುರೇಶ್. ಸೊ ಈಗ ತೆರೆ ಮನೇಲೆ ಅದಾಗ್ಬಿಟ್ಟು ಈಗ ಆಕ್ಚುಲಿ ಸುಮ್ಮನೆ ಅವರೊಬ್ಬರಿಗೆ ಈಗ ಪೊನ್ನು ಕುಮಾರ್ ಅಂತ ಅಂದ್ಬಿಟ್ರೆ ತಪ್ಪಾಗೋಗುತ್ತೆ. ಯಾಕಂದ್ರೆ ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ ಹೆಸರು ನಾವು ಹಾಕಿದ್ವಿ ಪೊನ್ನು ಕುಮಾರ್ ಅಂತ ಹೇಳಿ, ಬಟ್ ಎಲ್ಲ ಕೆಲಸ ಹರಿ ಮಾಡಿದಾಗ ಹರಿಗೆ ಯಾಕೆ ಕ್ರೆಡಿಟ್ ಕೊಡಬಾರ್ದು ಅನ್ಕೊಂಡಿಲ್ಲ, ಹರಿಗೂ ಹಾಕೋಣ. ಯಾಕಂದ್ರೆ ಡೈಲಾಗ್ ಇಂದ ಹಿಡಿದು ಪ್ರತಿಯೊಂದು ಆರ್ಟಿಸ್ಟ್ ಡೈಲಾಗ್ ಹೇಳಿ ಪ್ರಿಪೇರ್ ಮಾಡಿ ಕರ್ಕೊಂಬಂದು ಸ್ಪಾಟಲ್ಲಿ ನಿಲ್ಲಿಸಿ ಶಾರ್ಟಲ್ಲಿ ಹಿಂಗೆ ಅಂತೆಲ್ಲ ಡಿಸ್ಕಸ್ ಮಾಡಿ ಎವ್ರಿಥಿಂಗ್ ಡನ್ ಬೈ ಬಿ ಸುರೇಶ್ ಅಂತ.